ದೇವ್ರನ್ನ ಬಿಟ್ಟು ನಾವು ಎಷ್ಟೋ ದೂರ ಹೋಗ್ಬಿಟ್ಟಿರ್ತೀರಿ ಅಲ್ವಾ. ಕೆಲವೊಮ್ಮೆ ದೇವ್ರು ನಮ್ಮನ್ನ ಮರ್ತು ಬಿಟ್ರೋ, ನಮ್ಮನ್ನ ಕೈ ಬಿಟ್ಬಿಟ್ರೋ ನಾವು ಅಂದ್ಕೊತೀವಿ. ನಾವೇ ದೇವರಿಂದ ದೂರ ಆಗೋದು. ದೇವ್ರು ಒಂದು ವೇಳೆನೂ ಒಂದು ಕ್ಷಣನೂ ನಮ್ಮನ್ನ ಮರೆಯೋದಿಲ್ಲ, ತೊರೆಯೋದಿಲ್ಲ ಅಂತ ಒಳ್ಳೆ ದೇವರು. ದೇವ್ರ ವಾರ್ತೆಯಲ್ಲಿ ಹೇಳ್ತದೆ ನೋಡಿ, ನನ್ನ ಜೀವಧಾರಕನಾದ ದೇವರನ್ನೇ ಪ್ರಾರ್ಥಿಸುವೆನು. ನಾನು ನನ್ನ ಶರಣಿಗೆ, ದೇವರೇ ಯಾಕೆ ನನ್ನನ್ನು ಮರೆತು ಬಿಟ್ಟೆ? ನಾನು ಯಾಕೆ ಬಾಧ್ಯತೆಯಿಂದ ದುಃಖಿಸುತ್ತಾ ವಿಕಾರಿಯಾಗಿ ಅಲಿಯಬೇಕು ಎಂದು ಮೊರೆ ಇಡುವೆನು. ನನ್ನ ವಿರೋಧಿಗಳು ನಿನ್ನ ದೇವರು ಎಲ್ಲಿ ಎಂದು ಯಾವಾಗಲೂ ನನ್ನನ್ನು ಗೇಲಿ ಮಾಡುವುದರಿಂದ ನನ್ನ ಎಲುಬುಗಳೆಲ್ಲ ಮುರಿದ ಆಗಿವೆ. ನನ್ನ ಮನವೇ, ನೀನು ಕುಗ್ಗಿ ಹೋಗಿರುವುದೇನು? ನೀಗೆ ವ್ಯಥೆಪಡುವುದೇಕೆ? ದೇವರನ್ನೇ ನಿರೀಕ್ಷಿಸು. ಆತನೇ ನನಗೆ ರಕ್ಷಕನು, ದೇವರು ಆಗಿದ್ದಾನೆ. ನಾನು ಇನ್ನು ಆತನನ್ನೇ ಸ್ತುತಿಸುವೆನು. ಆಮೇನ್. ಕೆಲವೊಮ್ಮೆ ನಮ್ಮ ಇದೇ ರೀತಿ ನಾವು ಸೋತೋಗ್ಬಿಡ್ತೀರಿ. ಅಪ್ಪ ದೇವರಿದ್ದಾರಾ, ದೇವರಿಲ್ವಾ ಅಂತ ಹೇಳ್ಬಿಡ್ತೀರಿ. ಅದಕ್ಕೆ ನಾವು ದೇವರಿಂದ ಯಾವತ್ತೂ ದೂರ ಆಗಿ ಇರಬಾರ್ದು. ದೇವ್ರ ಹತ್ರನೇ ಇರಬೇಕು. ನಮ್ಮ ಮೊರೆಯನ್ನು ಖಂಡಿತವಾಗಿ ದೇವ್ರು ಕೇಳ್ತಾರೆ. ನಮಗೆ ಅಸ್ವಸ್ಥತೆಯಿಂದ ಬಿಡುಗಡೆ ಕೊಡ್ತಾರೆ. ಈ ವೇಳೆಯಲ್ಲಿ ಯಾರ್ಯಾರು ಅಸ್ವಸ್ಥತೆ ಇಲ್ಲಿದ್ದೀರೋ, ಯಾವ ಕಷ್ಟದಲ್ಲಿದ್ದೀರೋ, ಏಸಪ್ಪ ನಿಮ್ಮನ್ನು ಆ ಕಷ್ಟದಿಂದ ಬಿಡುಗಡೆ ಕೊಡಲಿ, ಆ ವ್ಯಾಧಿಯಿಂದ ಬಿಡುಗಡೆ ಕೊಡಲಿ. ನಿಮ್ಮ ಮೊರೆಯನ್ನು ದೇವ್ರು ಖಂಡಿತವಾಗಿ ಕೇಳ್ತಾರೆ. ನನ್ನ ಪ್ರಾರ್ಥನೆ ಕೇಳಿಲ್ಲ ಅಂತ ಮಾತ್ರ ನೀವು ಅಂದ್ಕೊಂಬಿಡಿ. ನೀವು ದೇವ್ರ ಕಡೆಗೆ ತಿರುಗಿರಿ. ಈ ವೇಳೆಯಲ್ಲಿ ಈ ಕ್ಷಣದಲ್ಲಿ ಮೊರೆ ಹೋಗ್ರಿ. ಖಂಡಿತವಾಗಿ ದೇವ್ರು ನಿಮಗೆ ಬಿಡುಗಡೆ ಕೊಡ್ತಾರೆ. ಅಸ್ವಸ್ಥತೆಯಿಂದ ಬಿಡುಗಡೆ ಕೊಡ್ತಾರೆ, ಕೇಡಿನಿಂದ ಬಿಡುಗಡೆ ಕೊಡ್ತಾರೆ, ಅನಾರೋಗ್ಯಗಳಿಂದ ಬಿಡುಗಡೆ ಕೊಡ್ತಾರೆ, ಕಣ್ಣೀರಿಂದ ಬಿಡುಗಡೆ ಕೊಡ್ತಾರೆ. ಸಂತೋಷ, ಶಾಂತಿ, ಸಮಾಧಾನ ಆತನೊಬ್ಬನ ಮಾತ್ರ ನಿಮಗೆ ಕೊಡೋಕ್ಕಾಗೋದು. ಅಂಥ ದೇವ್ರನ್ನ ಬಿಟ್ಟು ನಾವು ಈ ಲೋಕದಲ್ಲಿ ಪಾಪದಲ್ಲಿ ಸಿಲುಕೊಂಡು, ಪಾಪದ ಮಾರ್ಗದಲ್ಲಿ ಸಿಲುಕೊಂಡು, ಪಾಪದ ಜನರೊಂದಿಗೆ ಸಿಲುಕೊಂಡು ಬಿಡುಗಡೆ ಆಗದೇ ಇರೋ ನೀವು ಈ ವೇಳೆ ದೇವರಿಗೆ ಮೊರೆ ಹೋಗ್ರಿ. ಖಂಡಿತವಾಗಿ ಆ ಶತ್ರುಗಳಿಂದ ನಿಮ್ಮನ್ನು ಬಿಡಿಸುತ್ತಾರೆ, ಕಣ್ಣೀರಿಂದ ಬಿಡುಗಡೆ ಕೊಡ್ತಾರೆ, ಅನಾರೋಗ್ಯಗಳಿಂದ ಬಿಡುಗಡೆ ಕೊಡ್ತಾರೆ. ಹೇಗಾಗುತ್ತೆ ಅಂತ ನೀವು ಅನ್ಕೊಬೋದು. ಪ್ರಾರ್ಥನೆ ಮಾಡಿ ದೇವರಲ್ಲಿ ಮೊರೆ ಹಾಕಿ. ಕೆಲವೊಮ್ಮೆ ಸೋತೋಗೋದುಂಟು, ಬಲಹೀನತೆ. ನಾವೆಲ್ಲ ಮನುಷ್ಯ ಮಾತ್ರ ಬಲಹೀನತೆರು. ಅಯ್ಯೋ ನನ್ನ ದೇವರೇ ಅಂತ ನಾವು ಮೊರೆ ಹೋಗೋದುಂಟು. ಖಂಡಿತವಾಗಿ ದೇವರು ನಮಗೆ ಬಿಡುಗಡೆ ಕೊಟ್ಟು, ಅಸ್ವಸ್ಥತೆಯಿಂದ ಬಿಡುಗಡೆ ಕೊಟ್ಟು, ಅನಾರೋಗ್ಯದಿಂದ ಬಿಡುಗಡೆ ಕೊಟ್ಟು, ಕಣ್ಣೀರಿಂದ ಬಿಡುಗಡೆ ಕೊಟ್ಟು ನಮಗೆ ಜಯವನ್ನು ಕೊಡ್ತಾರೆ. ಆತ ನಾಮ ಮಾತ್ರ ಮಹಿಮೆ ಪಡಲಿ. ಆಮೇನ್. ದೇವರ